ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರುಚಿ ಕುಕಿಂಗ್ ರೆಸಿಪೀಸ್. ನಾನಿವತ್ತೊಂದು ಸಿಂಪಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಸಾಬುದಾನ ಇಡ್ಲಿ, ರವೆ ಇಡ್ಲಿನ ರವೆನಲ್ಲಿ ಮಾಡೋದು ನಮ್ಗೆ ಗೊತ್ತೇ ಇದೆ. ಇದಕ್ಕೆ ಒಂದು ಜಾಮೂನ್ ಬಟ್ಲಷ್ಟು ನಾವು ಯಾವ ಅಳತೆ ತೊಗೋತೀವೋ ಅದನ್ನು ಸಾಬುದಾನ ಮಿಕ್ಸ್ ಮಾಡಿ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುವಂಥ ಸಾಬುದಾನ ರವೆ ಇಡ್ಲಿಯನ್ನು ಮಾಡೋದು ನೋಡೋಣ ಬನ್ನಿ. ಅದಕ್ಕೆ ಮೊದಲು ಬೇಕಾಗುವಂಥ ಇಂಗ್ರೀಡಿಯೆಂಟ್ಸು ನಾನು ಒಂದು ಅಳತೆ ತೊಗೊಂಡಿದ್ದೀನಿ. ಆ ಬೌಲಲ್ಲೇ ರಾತ್ರಿ ನೆನೆಸಿ ಅದನ್ನು ಸಾಫ್ಟಾಗಿ ಮಾಡ್ಕೊಂಡಿದ್ದೀನಿ. ಬಾಲ್ಸ್ ಥರ ಆಗಿದೆ. ಅದು ಎಷ್ಟು ನೀರು ಬೇಕೋ ಅಷ್ಟನ್ನು ಹೀರ್ಕೊಂಡಿದೆ. ನಂತರ ಅದೇ ಅಳತೆನಲ್ಲೇ ಒಂದು ಬೌಲು ರವೆ, ಇದು ಇಡ್ಲಿ ರವೆ ಮಿಕ್ಸ್ ಅಂತ ಮಿಕ್ಸ್ ಅಂತ ಹೇಳ್ಬೋದು ನೀವು. ಇದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ರವೆನ ಸ್ವಲ್ಪ ಬಿಸಿ ಮಾಡಿರೋದು. ಅದೇ ಅಳತೆಯಲ್ಲೇ ಒಂದು ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ. ಈಗ ಎಲ್ಲನೂ ಒಂದು ಮಿಕ್ಸಿಂಗ್ ಬೌಲ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಸಾಬುದಾನ, ಇದನ್ನೆಲ್ಲ ಚೆನ್ನಾಗಿ ತೊಳೆದು ಯೂಸ್ ಮಾಡಬೇಕು. ಇದನ್ನು ಸಾಬುದಾನನ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಮೊಸರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಡ್ಲಿ ಹದಕ್ಕೆ ಬರಬೇಕಿದು. ನಂತರ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ಬೇಯಿಸ್ಕೊಂಡ್ರೆ ನಿಮ್ಮ ಸಾಬುದಾನ ರವೆ ಇಡ್ಲಿ ರೆಡಿ ಆಗುತ್ತೆ. ಇದೊಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ದಿಢೀರಂತ ಇದು ನೆನೆಸಿಟ್ಕೊಂಡಿದ್ರೆ ನೀವು ಯಾವಾಗ ಬೇಕಾವಾಗ ಇದು ಮಿಕ್ಸು ಮಾಡ್ಕೊಂಡಿದ್ರೆ ಯಾವಾಗ ಬೇಕಾವಾಗ ನೀವು ದಿಢೀರಂತ ಇನ್ಸ್ಟೆಂಟಾಗಿ ಸಾಬುದಾನ ರವೆ ಇಡ್ಲಿನ ಮಾಡ್ಬೋದು. ಇದಾಗಲೇ ಸಾಬುದಾನ ಎಲ್ಲ ನೆನೆದಿರೋದ್ರಿಂದ ಮತ್ತೆ ನೆನೆಸ್ಕೊಳ್ಳೋ ಅಷ್ಟೇನಿಲ್ಲ. ಒಂದು 5 ನಿಮಿಷ ಬಿಟ್ಟರೆ ಸಾಕು. ಇದು ರವೆ ಒಂದು ನೆನಿಬೇಕು. ಈ ಹದಕ್ಕೆ ಕಲಿಸ್ಕೊಳ್ಳಿ. ಇದರಿಂದ ಒಂದು 8ರಿಂದ 10 ಇಡ್ಲಿ ಆಗುತ್ತೆ ಇಷ್ಟು ಅಳತೆಯಿಂದ. ಹಿಟ್ಟನ್ನು ಎಲ್ಲ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಚಿ ಸವರಿದಂಥ ಇಡ್ಲಿ ಪ್ಲೇಟಿಗೆ ಇಟ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ಕರೆಕ್ಟಾಗಿ 8 ಇಡ್ಲಿಗಳು ಆಗುತ್ತೆ ಆ ಅಳತೆನಲ್ಲಿ. ನಿಮಗೆ ಹೆಚ್ಚಿಗೆ ಅಳತೆ ಜಾಸ್ತಿ ಬೇಕು ಅಂದರೆ ಅದರ ಲೆಕ್ಕ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ಕೋಬೇಕು. ಇದನ್ನು ಬೇಯಕ್ಕಿಟ್ಟು ಫ್ರೆಂಡ್ಸ್, ನಾನು ಹೇಳ್ದಂಗೆ ಇಡ್ಲಿ ತುಂಬ ಸಾಫ್ಟಾಗಿ ಮತ್ತು ಸ್ಪಾಂಜಿಯಾಗಿ ಬಂದಿದೆ. ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ, ಗೊತ್ತಾಗುತ್ತೆ ನಿಮಗಿದು. ಸೊ ಈ ಥರ ಇಡ್ಲಿ ಮಾಡಿದ್ರೆ ವಯಸ್ಸಾದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ, ಮೆತ್ತಗಿರುತ್ತೆ. ಮಕ್ಕಳಿಗೆ, ವಯಸ್ಸಾದವ್ರಿಗೆ ಜೀರ್ಣ ಆಗೋದಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನೀವು ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಇಡ್ಲಿ ಅಂತ. ಇನ್ನು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ, ಥ್ಯಾಂಕ್ಸ್ ಫಾರ್ ವಾಚಿಂಗ್.